ನನ್ನ ಹೆಸರು ಸಂತೋಷ್ ಕುಮಾರ್ ಎಚ್ ಅಂತ ಹೇಳ್ಬಿಟ್ಟು. ನಮ್ದು ಸ್ವಂತ ಊರು ಬಂದು ದಾವಣಗೆರೆ. ನಾನು ಸರ್ಕಾರಿ ಶಾಲೆ ಮತ್ತೆ ಕಾಲೇಜಲ್ಲಿ ಓದಿದ್ದು. ಸೆಕೆಂಡ್ PUC ವರೆಗೂ ಕಾಮರ್ಸ್ ಮುಗಿಸಿದ್ದೀನಿ. ಸೆಕೆಂಡ್ PUC ಕಾಮರ್ಸ್ ಮುಗಿಸ್ಕೊಂಡು ಬೆಂಗಳೂರಿಗೆ 2005ರಲ್ಲಿ ಬಂದೆ. ಬಂದಾಗ ನಾನು 2005ರಲ್ಲಿ BWSSB ಅಲ್ಲಿ ಕಾಂಟ್ರಾಕ್ಟ್ ಬೇಸಿಕ್ ನಲ್ಲಿ ಮೀಟರ್ ರೀಡರ್ ಆಗಿ ಕೆಲಸಕ್ಕೆ ಅಂತ ಸೇರ್ಕೊಂಡೆ. 3,000 ರೂಪಾಯಿ ಸಂಬಳ ನನಗೆ 2005ರಲ್ಲಿ. ಹಂಗೆ ಆ ಕೆಲಸ ಕಲಿತಾ ನಾನು ಲೈಸೆನ್ಸ್ ಮಾಡಿಸ್ಕೊಂಡೆ. 2010ರಲ್ಲಿ ನಾನು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಟ್ರೈನಿಂಗ್ ತಗೊಂಡು ಸರ್ಟಿಫೈಡ್ ರೈನ್ ವಾಟರ್ ಹಾರ್ವೆಸ್ಟಿಂಗರ್ ಆಗ್ಬಿಟ್ಟೆ. ಅದಾದ್ರೆ ಒಂದು ವರ್ಷದಲ್ಲಿ ನಾನು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಆದ್ಮೇಲೆ ಲೈಸೆನ್ಸ್ BWSSB ಕಾಂಟ್ರಾಕ್ಟ್ ಲೈಸೆನ್ಸ್ ಮಾಡಿಸ್ಕೊಂಡೆ. ಪ್ಲಂಬಿಂಗ್ ಲೈಸೆನ್ಸ್ ಮಾಡಿಸ್ಕೊಂಡು ಅಲ್ಲಿದ್ದ ಇಲ್ಲಿವರೆಗೂ ಸುಮಾರು 3,000ಕ್ಕೂ ಅಧಿಕ ವಾಟರ್ ಕನೆಕ್ಷನ್ ಮತ್ತೆ ಸ್ಯಾನಿಟರಿ ಕನೆಕ್ಷನ್ ಗಳನ್ನು ಮಾಡಿಕೊಟ್ಟಿದ್ದೀನಿ. ಮತ್ತೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕೂಡ 1,000ಕ್ಕೂ ಅಧಿಕ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಸ್ಕೊಟ್ಟಿದ್ದೀನಿ. ಇದು ನನ್ನ ಜರ್ನಿ. ವೆರಿ ನೈಸ್, ಎಕ್ಸಲೆನ್ಸ್. BTA ಹೆಂಗ್ ಪರಿಚಯ ಆಯ್ತು ನಿಮ್ಗೆ? ಯಾವಾಗ ಜಾಯ್ನ್ ಆದ್ರಿ BTAಗೆ? 2020ರಲ್ಲಿ ಕೊರೋನಾ ಎಲ್ಲರಿಗೂ ಯಾವ ರೀತಿ ತೊಂದರೆ ಆಯ್ತು, ಅದೇ ರೀತಿ ನನಗೂ ಆರೋಗ್ಯ ಮತ್ತೆ ನಮ್ಮ ಕುಟುಂಬದಲ್ಲಿ ಆರೋಗ್ಯ ಮತ್ತೆ ಆರ್ಥಿಕ ಸಮಸ್ಯೆ ಆಯ್ತು. ಆ ಟೈಮಲ್ಲಿ ಒಂದು 2 ವರ್ಷ ಆಲ್ಮೋಸ್ಟ್ ಈ ಕೊರೋನಾ ಅಂತ ಬಂದಿದ್ದಲ್ಲ, ಆ ಟೈಮಲ್ಲಿ ನಾನು ಯೂಟ್ಯೂಬ್ ನೋಡ್ತಾ ಇರೋ ಟೈಮಲ್ಲಿ ಒಂದು ಸಕ್ಸಸ್ ಸ್ಟೋರಿ ಇಂಟರ್ವ್ಯೂ ಇದೇ ರೀತಿ ಒಂದು ಚಿಕನ್ ಶಾಪ್ದು ವಿಡಿಯೋ ನೋಡಿದಾಗ ನನಗೆ ಲೈಕ್ ಆಯ್ತು. ಅಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ ಒಂದ್ ಸ್ವಲ್ಪ ಹೊತ್ತಲ್ಲೇ ನನಗೆ ಗೌರಿ ಮೇಡಮ್ ಅವ್ರು ಕಾಲ್ ಮಾಡಿದ್ರು. ಗೌರಿ ಮೇಡಮ್ ಅವ್ರು ಕಾಲ್ ಮಾಡ್ಬಿಟ್ಟು ನನಗೆ ಈ ತರ BTAಗೆ ನೀವು ಜಾಯ್ನ್ ಆಗಿ ನಿಮ್ ಬಿಸ್ನೆಸ್ ಗ್ರೋತ್ ಆಗುತ್ತೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತೀರಾ ಅಂತ ಹೇಳಿದ್ರು. ಅದಾಗಿ ಸ್ವಲ್ಪ ದಿನಕ್ಕೆ ಮತ್ತೆ ಲಾಸ್ಟ್ ಫೈನಲ್ ಆಗಿ ಸತ್ಯ ಸರ್ ಕೂಡ ನನಗೆ ಫೋನ್ ಮಾಡ್ಬಿಟ್ಟು, ನೀವು ಜಾಯ್ನ್ ಆಗಿ ಕೇವಲ 5,000 ರೂಪಾಯಿ ಕೊಟ್ಟು ಜಾಯ್ನ್ ಆಗಿ ನೀವು ಬಿಸ್ನೆಸ್ ಹೇಗೆ ಬೆಳೆಯೋದು ಅಂತಂದು ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸತ್ಯ ಸರ್ ಹೇಳಿದ್ಮೇಲೆ ನಾನು ಇಷ್ಟಪಟ್ಬಿಟ್ಟು ನಾನು ಜಾಯ್ನ್ ಆದೆ. ಜಾಯ್ನ್ ಆಗಿ ಒಂದ್ ಸ್ವಲ್ಪ ದಿನ ಕಲಿತಾ ಬಂದೆ. ಹಾಗೆ ಇದ್ರಲ್ಲೇ ನಾನು ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ ಅಂತಂದು ಹೇಳ್ಬಿಟ್ಟು ನನಗೆ ಅನಿಸ್ತು. ನಾನು ಇದ್ರಲ್ಲೇ ಡೈಮಂಡ್ ಮೆಂಬರ್ ಕೂಡ ಆಗ್ಬಿಟ್ಟೆ. ಗೋಲ್ಡ್ ಮೆಂಬರ್ ಆಗೋಕ್ಕಿಂತ ಮುಂಚೆ ಡೈಮಂಡ್ ಮೆಂಬರ್ ಆಗ್ಬಿಟ್ಟೆ ಡೈರೆಕ್ಟ್. ಓಕೆ, ಹೆಂಗಿತ್ತು ನಿಮ್ಮ ಬಿಸ್ನೆಸ್ BTAಗೆ ಜಾಯ್ನ್ ಆಗಕ್ ಮುಂಚೆ? ಲೈಕ್ ಕರೋನಾ ಆದ್ಮೇಲೆ ಸ್ವಲ್ಪ ಎಫೆಕ್ಟ್ ಆಯ್ತು, ಹೆಲ್ತ್, ಫ್ಯಾಮಿಲಿ, ಟರ್ನ್ ಓವರ್ ಎಲ್ಲ ವ್ಯತ್ಯಾಸ ಆಯ್ತು ಅಂದ್ರೆ ಹೇಗಿತ್ತು ನಿಮ್ಮ ಮೈಂಡ್ ಸೆಟ್ ಅವಾಗ? ತುಂಬಾ ಲೋ ಆಗ್ಬಿಟ್ಟಿತ್ತು ಸರ್. ಈ ಪವರ್ ಆಫ್ ಸೈಲೆನ್ಸ್ ಯಾವಾಗ ಬಂದೆ ನಾನು, ಆವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಬಂತು ಸರ್. ಏನಂದ್ರೆ ಎಲ್ಲ ನೆಗೆಟಿವ್, ಮತ್ತೆ ಏನ್ ವರ್ಕ್ ಮಾಡೋದಕ್ಕೂ ಇಷ್ಟ ಆಗ್ತಾ ಇರ್ಲಿಲ್ಲ. ಏನ್ ವರ್ಕ್ ಮಾಡ್ಬೇಕಂತ ಹೋದ್ರು ಕೂಡ ಅದು ಸಕ್ಸಸ್ ಆಗ್ತಾ ಇರ್ಲಿಲ್ಲ. ಹೀಗೆ ಎಲ್ಲ ಫೇಲ್ಯೂರ್ ಆಗ್ತಾ ಇತ್ತು ಸರ್. ಅದಾದ್ಮೇಲೆ ನಾನು ಪವರ್ ಆಫ್ ಸೈಲೆನ್ಸ್ ಯಾವಾಗ ನಾನು ಅಟೆಂಡ್ ಮಾಡಿದೆ, ಆವಾಗ ನನಗೆ ಸತ್ಯ ಸರ್ನ ನನಗೆ ಒಂದು ಮರುಜೀವ ಕೊಟ್ಟಂಗೆ ಆಯ್ತು. ನನಗೆ ಮತ್ತೊಂದು ಜೀವನ ಆದಂಗೆ ಆಯ್ತು. ಓಕೆ, ಸೊ ಮೋರ್ ಪಾಸಿಟಿವ್ ಆದ್ರಿ ಪವರ್ ಆಫ್ ಸೈಲೆನ್ಸ್ ಅಟೆಂಡ್ ಮಾಡಿದ್ಮೇಲೆ. ಫಸ್ಟ್ 6 months ನೀವು ಸಿಲ್ವರ್ ಮೆಂಬರ್ ಆಗಿದ್ದಾಗ ಏನೆಲ್ಲ ಇಂಪ್ಲಿಮೆಂಟ್ ಮಾಡಿದ್ರಿ, ಏನೇನ್ ಕಲ್ತ್ಕೊಂಡ್ರಿ ಸರ್? ಅವಾಗ ಗ್ರೂಪ್ ಇದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡೋದು, ಮತ್ತೆ ಜೂಮ್ ಮೀಟಿಂಗ್ ಅನ್ನ ಅಟೆಂಡ್ ಮಾಡ್ತಾ ಇರೋ ಟೈಮಲ್ಲಿ ಜೂಮ್ ನಾವೇ ಹೇಗೆ ಕ್ರಿಯೇಟ್ ಮಾಡ್ಬಿಟ್ಟು ಜೂಮ್ ಮೀಟಿಂಗ್ ನಾವು ತಗೊಳೋದು ಹೇಗೆ ಅಂತಂದು ಹೇಳ್ಬಿಟ್ಟು ಕಲ್ತ್ಕೊಂಡೆ ಸರ್. ಮತ್ತೆ ಯಾವುದು ಟೆಲಿಗ್ರಾಮ್ ಅಲ್ಲಿ ಗ್ರೂಪ್ ಕ್ರಿಯೇಟ್ ಮಾಡೋದು, ಮತ್ತೆ ನಾವು ಯಾರ್ದಾದ್ರೂ ನಂಬರ್ ಸೇವ್ ಮಾಡಿದ್ರೆ ಬೇರೆಯವ್ರಿಗೆ ಗೊತ್ತಾಗ್ಲಿದೆ ಇರೋ ರೀತಿ ಅದನ್ನು ಕೂಡ ಕಲ್ತ್ಕೊಂಡೆ ಸರ್ 6 months ಅಲ್ಲಿ. ಅದಾದ್ಮೇಲೆ ಇವಾಗ ಡೈಮಂಡ್ ಮೆಂಬರ್ ಆದ್ಮೇಲೆ ಈ ಡಾಟಾ ಮ್ಯಾನೇಜ್ಮೆಂಟ್ ಮಾಡೋದು, ಮತ್ತೆ ಒಂದೊಂದೇ ಕಲಿತಾ ಇದೀನಿ ಸರ್. ಕ್ಯಾನ್ವಾ ಕಲಿತಾ ಇದೀನಿ. ಮತ್ತೆ ಫೇಸ್ಬುಕ್ ಗ್ರೂಪ್ ಅಲ್ಲಿ ಬೇರೆಯವ್ರ ಗ್ರೂಪ್ ಅಲ್ಲಿ ನಾವು ಹೇಗೆ ಜಾಯ್ನ್ ಆಗೋದು ಅದನ್ನೆಲ್ಲ ಕಲಿತಾ ಇದೀನಿ. ವೆರಿ ನೈಸ್, ಗುಡ್. ಸಂತೋಷ್, ತುಂಬಾ ಜನ ಪ್ರಶ್ನೆ ಏನಪ್ಪಾ ಅಂದ್ರೆ ನನ್ ಬಿಸ್ನೆಸ್ಗೆ ಕೋಚಿಂಗ್ ಬೇಕಾ ಅಂತ ಕೇಳ್ತಾರೆ. ಈಗ ನೀವು BTAಗೆ ಜಾಯ್ನ್ ಆಗಕ್ ಮೊದ್ಲು 15 ವರ್ಷ 17 ವರ್ಷ ನೀವು ಲೈಕ್ BWSSB ಇದ್ದವರು, ಏನೇನು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಡಿಜಿಟಲ್ ಮಾರ್ಕೆಟಿಂಗ್ ಜೊತೆ ಏನೇನ್ ವ್ಯತ್ಯಾಸಗಳನ್ನ ಕಂಡ್ಕೊಂಡ್ರಿ? ನಿಮ್ಮಲ್ಲಿ ಏನೇನ್ ಬದಲಾವಣೆ ಮಾಡ್ಕೊಂಡ್ರಿ? ನನ್ನಲ್ಲಿ ಅಂತಂದು ಹೇಳಿದ್ರೆ ಸರ್, ಈಗ ಡ್ರೆಸ್ ಕೋಡ್ ಚೆನ್ನಾಗಿ ಇರ್ಬೇಕು ಅನ್ನೋದು, ಮತ್ತೆ ಆಮೇಲೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು, ಫಾಲೋ ಅಪ್ ಮಾಡೋದು, ಇದೆಲ್ಲ ಕಂಡ್ಕೊಂತಾ ಇದೀನಿ ಸರ್. ವೆರಿ ನೈಸ್. ಇದರಿಂದ ಏನ್ ಬದಲಾವಣೆ ಆಯ್ತು ಅಂದ್ರೆ ಲೈಕ್ ನಿಮ್ ಡ್ರೆಸ್ ಕೋಡ್ ಚೇಂಜ್ ಆಗಿದ್ರಿಂದ ಏನ್ ಬದಲಾವಣೆ ಆಯ್ತು? ನೋಡೋ ದೃಷ್ಟಿ ಚೆನ್ನಾಗ, ಅವ್ರು ನೋಡೋ ದೃಷ್ಟಿ, ನಮ್ಗೆ ಬೆಲೆ ಕೊಡೋದು ಕೂಡ ಚೆನ್ನಾಗಾಯ್ತು ಸರ್. ಮುಂಚೆ ಅಂದ್ರೆ
ಪ್ಲಂಬರ್ ಅಂದ್ರೆ ಈ ಹೊರಗಡೆ ನಿಲ್ಸ್ಕೊಂಡ್ ಮಾತಾಡ್ಸೋದು ಒಂಥರ ಇದು ಆಗ್ತಾ ಇತ್ತು. ಇವಾಗ ಮನೇಲಿ ಕರ್ಸ್ಬಿಟ್ಟು ಕೋಟೇಶ್ವರರು ಕೂಡ ಮನೆಯಲ್ಲಿ ಕರ್ಸ್ಬಿಟ್ಟು ಜೊತೆಯಲ್ಲಿ ಊಟ ಮಾಡಿಸ್ತಾರೆ ಸರ್, ವಾವ್. ಮತ್ತೆ ಟೀ ಕಾಫಿ ಕುಡಿಸ್ತಾರೆ. ಹೌದು ಸರ್. ಓಕೆ, ಒಂದ್ ನಿಮಿಷ. ನಮಸ್ಕಾರ. ನೀವು ಈ ವಿಡಿಯೋನ ಫಸ್ಟ್ ಟೈಮ್ ಅಂದ್ರೆ ನಮ್ಮ BTA ಚಾನೆಲ್ ನ ನೀವು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇರೋದಾದ್ರೆ, ನನ್ನ ಹೆಸರು ಮಾಸ್ಟರ್ ಕೋಚ್ ಸತ್ಯ, ಕರ್ನಾಟಕದ ಫಸ್ಟ್ ಕನ್ನಡ ಬಿಸ್ನೆಸ್ ಕೋಚಿಂಗ್ ಸಂಸ್ಥೆ BTA ಫೌಂಡರ್ ನಾನು. ತುಂಬಾ ಹೆಮ್ಮೆ ಅನ್ಸುತ್ತೆ, ಕಳೆದ 15 ವರ್ಷಗಳಿಂದ BTA ಸಂಸ್ಥೆ ಕರ್ನಾಟಕದ ಉದ್ಯಮಿಗಳನ್ನ ಕನ್ನಡದಲ್ಲಿ ಬಿಸ್ನೆಸ್ ಕೋಚಿಂಗ್ ಹೇಳ್ಕೊಟ್ಟು ಅವರ ವ್ಯಾಪಾರನ ಬೆಳೆಸ್ತಾ ಇರೋ ಸಂಸ್ಥೆ ನಮ್ದು. ಆಫ್ಲೈನ್ ಅಲ್ಲಿ 10 ವರ್ಷ ಇದ್ವಿ, ಈಗ ಕಳೆದ 4 ವರ್ಷದಲ್ಲಿ ಆನ್ಲೈನ್ ಬಂದಿದ್ದೀವಿ. ತುಂಬಾ ಹೆಮ್ಮೆ ಅನ್ಸುತ್ತೆ. ಸೊ ನಮ್ಮ ಫ್ರೀ ವೆಬಿನಾರ್ ಮೋರ್ ದೆನ್ 50,000 ಪೀಪಲ್ ಅಟೆಂಡ್ ಮಾಡಿದ್ದಾರೆ. BTAಗೆ 5,000 ಜನ ಸದಸ್ಯರಾಗಿದ್ದಾರೆ. ಸೊ ಅದ್ರಲ್ಲಿ ಡೈಮಂಡ್ ಮೆಂಬರ್ ಸಕ್ಸಸ್ ಇಂಟ್ರೆಸ್ಟ್ ನ ತಗೊಳ್ತಾ ಇರೋದು. ಇಫ್ ಯು ಆರ್ ಆಲ್ರೆಡಿ ಎ BTA ಮೆಂಬರ್, ಪ್ಲೀಸ್ ಟೇಕ್ ನೋಟ್ಸ್. ನೀವು ಸಿಲ್ವರ್ ಮೆಂಬರ್ ಆಗಿರ್ಬೋದು, ಗೋಲ್ಡ್ ಅಥವಾ ಡೈಮಂಡ್ ಮೆಂಬರ್ ಆಗಿರ್ಬೋದು. ಹೇಗೆ ಒಬ್ರು ಲಾಂಗ್ ಟೈಮ್ BTA ನಲ್ಲಿ ಇದ್ದಾಗ ಹೀಗೆ ಸಾಧನೆ ಮಾಡ್ಬೋದು, ಟೇಕ್ ನೋಟ್ಸ್. ಕಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ, ಐ ಆಮ್ ಗೋಯಿಂಗ್ ಟು ರೀಡ್ ಅಂಡ್ ರಿಪ್ಲೈ ದಟ್. ಸೊ ಸಂತೋಷ್, ಲೈಕ್ ಮೊದಲು ನಮ್ ಡ್ರೆಸ್ ಕೋಡ್ ಚೆನ್ನಾಗಿಲ್ಲ ಅಂದಾಗ ಪ್ಲಂಬರ್ ತರ ನಮ್ಮನ್ನ ಬಿಹೇವ್ ಮಾಡ್ತಾ ಇದ್ರು ಕಸ್ಟಮರ್ಸ್ ಅಲ್ವಾ? ಹೌದು ಸರ್. ಈಗ ಕೋಟ್ಯಾಧಿಪತಿಗಳು ಒಳಗಡೆ ಕರೆದು ಊಟ ಮಾಡಿಸ್ಬೇಕಾದ್ರೆ ಹೇಗೆ ಅನ್ಸುತ್ತೆ ನಿಮ್ಗೆ? ಈಗ ಹೇಗ ಅನಿಸ್ತಿದೆ ಅಂತ ಹೇಳಿದ್ರೆ ಸರ್, ವ್ಯಾಲ್ಯೂ ಇರೋದು ನಮ್ಮ ಡ್ರೆಸ್ ಕೋಡ್ಗೆ ಅನ್ನೋದು ಒಂದು ಗೊತ್ತಾಯ್ತು ಸರ್. ವಾವ್, ಸೂಪರ್. ಎರಡನೇದು ಟೈಮ್ ಮ್ಯಾನೇಜ್ಮೆಂಟ್ ಕಲ್ತ್ಕೊಂಡ್ರಿ ಅಂದ್ರೆ, ಟೈಮ್ ಮ್ಯಾನೇಜ್ಮೆಂಟ್ ಇದರಿಂದ ಏನೇನ್ ಬೆನಿಫಿಟ್ ಆಯ್ತು? ಅವ್ರಿಗೆ ಕರೆಕ್ಟ್ ಟೈಮ್ಗೆ ಹೋಗಿ ನಾವು ವರ್ಕ್ ಮಾಡಿಕೊಟ್ಟಿದ್ದೆ ನಿಜ ಆಯ್ತು ಅಂತಂದ್ ಹೇಳಿದ್ರೆ ಅವ್ರು ಖುಷಿ ಪಡ್ತಾರೆ ಸರ್. ಅವರು ನಾವು ಕೇಳಿದಕ್ಕಿಂತ ಇನ್ನೂ 10 ರೂಪಾಯಿ ಬೇಕಾದ್ರೆ ಎಕ್ಸ್ಟ್ರಾ ಕೊಡೋದಕ್ಕೂ ಕೂಡ ಅವ್ರಿಗೆ ಇಷ್ಟ ಆಗುತ್ತೆ ಸರ್. ಸೂಪರ್ ಸೂಪರ್, ಕರೆಕ್ಟ್, ನಿಜ ಅಲ್ವಾ? ನಂಬಿಕೆ ಬಂದ್ಬಿಡುತ್ತೆ. ನಾವು ಫಸ್ಟ್ ಮೀಟಿಂಗ್ ಅಲ್ಲಿ ಲೇಟ್ ಆಗೋದ್ವಿ, ಅಥವಾ ಒಂದ್ಸತಿ ಮೀಟಿಂಗ್ ಆದ್ಮೇಲೆ 2ನೇ ಸತಿ 3ನೇ ಸತಿ ಫೋನ್ ಅಟೆಂಡ್ ಮಾಡಲ್ಲ, ಅವ್ರು ಹೇಳಿದ ಟೈಮ್ ಹೋಗಿಲ್ಲ ಅಂದ್ರೆ ಕಸ್ಟಮರ್ಗೆ ಸಬ್ ಕಾನ್ಶಿಯಸ್ಲಿ ಡೌಟ್ ಬರಕ್ ಶುರು ಆಗುತ್ತೆ. ಖಂಡಿತ ಸರ್. ಮತ್ತೆ ಫಾಲೋ ಅಪ್ ಅಂತ ಹೇಳಿದ್ರಿ, ಹೇಗೆ ಫಾಲೋ ಅಪ್ಸ್ ನ ಸ್ಟ್ರಾಂಗ್ ಮಾಡ್ಕೊಂಡ್ರಿ? ಏನೇನ್ ಚೇಂಜಸ್ ಆಯ್ತು ಅದರಿಂದ? ಸರ್, ಇವಾಗ ಗ್ರೂಪ್ ಕ್ರಿಯೇಟ್ ಮಾಡಿರೋದ್ರಿಂದ ಗ್ರೂಪ್ ಅಲ್ಲಿ ನಾನು ಅವ್ರಿಗೆ ಮೆಸೇಜ್ ಹಾಕ್ಬಿಟ್ಟು ಅವ್ರಿಗೆ ಫಾಲೋ ಅಪ್ ಮಾಡ್ತಾ ಇರ್ತೀನಿ ಸರ್. ಈಗ ನೀವು ಹೇಗೆ ಮೆಸೇಜ್ ಜಿಮೇಲ್ ಮತ್ತೆ ಇಮೇಲ್ ಐಡಿಗೆ ಹೇಗೆ ಕಳಿಸ್ತಾ ಇರ್ತೀರಾ, ಮತ್ತೆ ವಾಟ್ಸಪ್ಗೆ ಕಳಿಸ್ತಾ ಇರ್ತೀರಾ ವಾಟ್ಸಪ್ ನಂಬರ್ಗೆ, ಅದೇ ರೀತಿ ನಾನು ಅವ್ರಿಗೆ ಬರೀ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿದೀನಿ, ಅದಕ್ಕೆ ಮಾತ್ರ ಅವ್ರಿಗೆ ಕಳಿಸ್ತಾ ಇರ್ತೀನಿ ಸರ್. ಅವ್ರಿಗೆ ಹಾಗೆ ಫಾಲೋ ಅಪ್ ಮಾಡ್ತಾನೆ ಇರ್ತೀನಿ ಸರ್. ಪರ್ ಡೇ 2 ಟೈಮ್ಸ್ ಆದ್ರೂ ಕಳಿಸ್ತಾ ಇರ್ತೀನಿ ಸರ್. ಏನೇನ್ ಕಳಿಸ್ತೀರಾ ವಾಟ್ಸ್ಆಪ್ ಅಲ್ಲಿ? ಫಾಲೋ ಅಪ್ ಅನ್ನು ಏನೇನ್ ಟಾಪಿಕ್ ಹಾಕ್ತೀರಾ, ಏನೇನ್ ಮೆಸೇಜ್ ಕಳಿಸ್ತೀರಾ? ಅವ್ರಿಗೆ ಡಾಕ್ಯುಮೆಂಟ್ಸ್ ಏನೇನ್ ಕೊಡ್ಬೇಕಾಗುತ್ತೆ, ಡಾಕ್ಯುಮೆಂಟ್ ನಾ BWSSB ಸಂಬಂಧಪಟ್ಟಿದ್ದು ಹೇಳ್ತಾ ಇದೀನಿ ಸರ್. ಡಾಕ್ಯುಮೆಂಟ್ಸ್ ಏನೇನ್ ಕೊಡ್ಬೇಕಾಗುತ್ತೆ, ಮತ್ತೆ ಯಾವ ಟೈಮಲ್ಲಿ ನೀವು ಕರಿತೀರಾ ಆ ಟೈಮಲ್ಲಿ ನಾನು ಬರ್ತೀನಿ ಸರ್. ಮತ್ತೆ ಯಾವ ರೀತಿ ನೀವು ನಿಮ್ದು ಬಿಲ್ಡಿಂಗ್ ಏನಿದೆ ಅದನ್ನ ನಾನು ಕ್ಲಿಯರ್ ಆಗಿ ಮಾಡಿಕೊಡ್ತೀನಿ ಅಂತ ಹೇಳಿಕೊಡ್ತೀನಿ, ಕಳಿಸ್ತಾ ಇರ್ತೀನಿ ಸರ್ ಮೆಸೇಜ್. ಓಕೆ, ವೆರಿ ನೈಸ್, ವೆರಿ ನೈಸ್, ಸೂಪರ್. ಸೊ ಲೈಫ್ ಅಲ್ಲಿ ಏನ್ ಬದಲಾವಣೆ ಆಯ್ತು BTA ಜಾಯ್ನ್ ಆದ್ಮೇಲೆ? ಲೈಕ್ ಪವರ್ ಆಫ್ ಸೆಲೆನ್ಸ್ ಅಟೆಂಡ್ ಮಾಡಿದ್ರಿ ಅಂದ್ರೆ ಪಾಸಿಟಿವ್ ಬಂತು. ಈ ರೆಗ್ಯುಲರ್ ಕ್ಲಾಸಸ್ ಅಟೆಂಡ್ ಮಾಡ್ತಾ ಇದೀರಲ್ಲ, ಮಂಡೇ ಮೆಂಟರಿಂಗ್ ಇದೆ, ಬುಧವಾರ ಟೈಕೂನ್ ಮೈಂಡ್ ಕ್ಲಾಸ್ ಲಾಸ್ಟ್ 6 months ಇಂದ ಅಟೆಂಡ್ ಮಾಡಿದೀರಾ, ಗುರುವಾರ ಅನುರಾಧ ಅವ್ರ ಸೆಷನ್ ಡಿಜಿಟಲ್ ಕ್ಲಾಸಸ್ ಅಟೆಂಡ್ ಮಾಡಿದೀರಾ. ಯಾವ್ದು ನಿಮ್ಗೆ ತುಂಬಾ ಬೆನಿಫಿಟ್ ಕೊಟ್ಟಿತ್ತು? ಏನೇನ್ ಬದಲಾವಣೆ ಕೊಡ್ತು ನಿಮ್ಗೆ ಲೈಫ್ ಅಲ್ಲಿ? ಏನ್ ಬದಲಾವಣೆ ಆಗಿದೆ ಸರ್? ಇಲ್ಲಿ ಡಿಜಿಟಲ್ ಏನ್ ಹೇಳ್ಕೊಡ್ತಾರೆ ಮೇಡಮ್ ಅವರಾಗ್ಲಿ ಮತ್ತೆ ಸತ್ಯ ಸರ್ ಆಗ್ಲಿ, ಅದನ್ನ ಪ್ರತಿಯೊಬ್ರು ಸ್ವಲ್ಪ ಸಮಯ ಕೊಟ್ಟು ತಾಳ್ಮೆಯಿಂದ ಕಲ್ತ್ರೆ ಅದು ಖಂಡಿತ ಇಂಪ್ಲಿಮೆಂಟ್ ಮಾಡ್ಬಿಟ್ರೆ ಖಂಡಿತ 5 ರಿಂದ 10 ಲಕ್ಷ ರೂಪಾಯಿ ಆರಾಮ್ಸೆ ಒಂದು ತಿಂಗಳಲ್ಲಿ ಸಂಪಾದನೆ ಮಾಡ್ಬೋದು. ಟರ್ನ್ ಓವರ್ ಕೂಡ ಮಾಡ್ಬೋದು ಸರ್. ಸೂಪರ್, ಹೆಚ್ಚಿಗೆ ಮಾಡ್ಕೋಬಹುದು ಸರ್. ಹಂಗೆ ನೀವು ಹೆಂಗೋ ಟರ್ನ್ ಓವರ್ ಸಂಪಾದನೆ ಅಂದ್ರಲ್ಲ, BTA ಜಾಯ್ನ್ ಆದಾಗಿಂದ ಎಷ್ಟು ನೀವು ಎಕ್ಸ್ಟ್ರಾ ಟರ್ನ್ ಓವರ್ ಮಾಡಿದೀರಾ? 15 ಲಕ್ಷ ರೂಪಾಯಿ ಟರ್ನ್ ಓವರ್ ಆಗಿದೆ ಸರ್ ಈಗ. ಈಗ ಜಸ್ಟ್ ಈಗ 6 months ಇಂದ ಲೆಕ್ಕ ಸರ್ ಇದು. ಆ 6 months ಬ್ಯಾಕ್ 6 months ಬಂದ್ಬಿಟ್ಟು ನಾನು ಬರೀ ಕಲಿತಾ ಇದ್ದೆ, ಮತ್ತೆ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ಸೆಲ್ಫ್ ಮಾಸ್ಟರಿ ಎಲ್ಲ ನೋಡಿದೆ ಸರ್. ಆ ಟೈಮಲ್ಲಿ ಎಲ್ಲ ಅದು ಸ್ವಲ್ಪ ಟೈಮ್ ಹಿಡೀತು. ಅದಾದ್ಮೇಲೆ ಇವಾಗ 6 months ಅಲ್ಲಿ ನಾನು ಇಂಪ್ಲಿಮೆಂಟ್ ಮಾಡ್ತಾ ಇರೋದು ಸರ್. ಸೊ 6 months ಅಲ್ಲಿ 15 ಲಕ್ಷ ಜಾಸ್ತಿ ಆಗಿದ್ರೆ, ತಿಂಗಳು 3 ಲಕ್ಷ ರೂಪಾಯಿ ಜಾಸ್ತಿ ಆಗಿದೆ ಇವಾಗ. ಖಂಡಿತ ಸರ್. ವಾವ್, ವೆರಿ ನೈಸ್, ಪ್ರೌಡ್ ಆಫ್ ಯು ಡಿಯರ್. ಸೊ ಥ್ಯಾಂಕ್ ಯು. ಮನೇಲಿ ಹೇಗಿದೆ? ಮನೇಲಿ ಏನ್ ಹೇಳ್ತಾ ಇದಾರೆ ಬಿಸ್ನೆಸ್ ಕೋಚಿಂಗ್? ಕೆಲವರು ಹೇಳ್ತಾರೆ, ಏನು ನಿನ್ಗೆ ಗೊತ್ತಿಲ್ವಾ, ಯಾಕೆ ಟ್ರೈನಿಂಗ್ ಬೇಕು ನಿನ್ಗೆ ಅಂತ ಮನೆಯಲ್ಲಿ ಕೆಲವರು ಇಷ್ಟ ಬಿಡಲ್ಲ. ಬಟ್ ಕೆಲವ್ರುಗಳಲ್ಲಿ ಓಕೆ, ಕಲಿಯೋದೊಂದು ತುಂಬಾ ಅದಕ್ಕೆ ಮೌಲ್ಯ ಕೊಡ್ತಾರೆ. ಸೊ ನಿಮ್ ಮನೆಯಲ್ಲಿ ಹೇಗೆ ಅನಿಸ್ತಾ ಇದೆ ಎಲ್ರಿಗೂ? ನಮ್ಮ ಮನೇಲಿ ನಮ್ಗೇನು ಯಾವ್ದೇ ರೀತಿ ತೊಂದರೆ ಕೊಡೋದಿಲ್ಲ ಸರ್. ಕಲಿತಾ ಇದಾರೆ ಅಂದ್ರೆ ಕಲೀಲಿ ಅಂತ ಹೇಳ್ತಾ ಇದಾರೆ. ಮತ್ತೆ ನಾನು ಅವ್ರ ಜೊತೆಲಿ ಚೆನ್ನಾಗೇ ಇದೀನಿ ಸರ್. ನೀವ್ ಹೇಳ್ದಂಗೆ 2 hours ಆದ್ರೂ ಫ್ಯಾಮಿಲಿಗೆ ಟೈಮ್ ಕೊಡಿ ಅಂತ ಹೇಳ್ತಾ ಇದ್ರ.
ಅಟ್ಲೀಸ್ಟ್ 1 ಅವರ್ ಆದ್ರೂ ಮನೆಗೆ ಟೈಮ್ ಕೊಟ್ಬಿಟ್ಟು ನಾನು ವರ್ಕ್ ಏನಿದೆ ವರ್ಕ್ ಮಾಡ್ಕೊಂತ ಇದ್ದೀನಿ ಸರ್. ಮತ್ತೆ ಈ ಮೀಟಿಂಗ್ ಗಳನ್ನ ಅಟೆಂಡ್ ಮಾಡೋದಾಗ್ಲಿ ಮತ್ತೆ ಆಮೇಲೆ ಅದನ್ನ ಇಂಪ್ಲಿಮೆಂಟ್ ಮಾಡೋದಾಗ್ಲಿ ಸ್ವಲ್ಪ ಟೈಮ್ ಹಿಡಿತಾ ಇದೆ. ಸ್ವಲ್ಪ ಟೈಮ್ ಆದ್ಮೇಲೆ ನಾವು ಅದು ಆಟೋಮೆಟಿಕ್ ಆಗ್ಬಿಡುತ್ತೆ ಸರ್. ಅದೇ ರೀತಿ ಅನು ಮೇಡಮ್ ಕೂಡ ಹೇಳ್ತಾರೆ, ರಾತ್ರಿ 12 ಗಂಟೆ 1 ಗಂಟೆ 2 ಗಂಟೆ ತನಕ ನಾನು ವಿಡಿಯೋ ಕಲ್ತಿದ್ದೀನಿ ನಾನು ಆ ಟೈಮಲ್ಲಿ ಅಂತ ಹೇಳ್ಬಿಟ್ಟು. ಅದೇ ರೀತಿ ನಾವು ಸ್ವಲ್ಪ ಕಲಿಬೇಕಾಗುತ್ತೆ ಸರ್. ಸ್ಟಾರ್ಟಿಂಗ್ ಅಲ್ಲಿ ಕಲ್ತ್ರೆ ಆಮೇಲೆ ಇಂಪ್ಲಿಮೆಂಟ್ ಆಟೋಮೆಟಿಕ್ ಆಗ್ಬಿಡುತ್ತೆ. ನಿಮ್ ಸರ್ವಿಸಸ್ ಬಗ್ಗೆ ಇನ್ನೊಂದ್ಸತಿ ನಿಮ್ಗೆ ಅನ್ಸುತ್ತೆ ಕ್ಲಿಯರ್ ಆಗಿ ಹೇಳಿ, ಏನೇನ್ ಮಾಡ್ತೀರಾ ಎಕ್ಸಾಕ್ಟ್ಲಿ? ವಿಡಿಯೋ ನೋಡ್ತಾ ಇರೋರಿಗೆ BWSSB ನಂದು ಏನೇನ್ ಸರ್ವಿಸ್ ಕೊಡ್ತೀರಾ ಅಂತ ಅವ್ರಿಗೂ ಎಲ್ರಿಗೂ ಗೊತ್ತಾಗ್ಲಿ. ಓಕೆ ಸರ್. BWSSB ಅಂದ್ರೆ BWSSB ಬೆಂಗಳೂರು ವಾಟರ್ ಸಪ್ಲೈ ಅಂಡ್ ಸಿವರೇಜ್ ಬೋರ್ಡ್. ಬೆಂಗಳೂರಲ್ಲಿ ಯಾವುದೇ ಏರಿಯಾದಲ್ಲಿ ಕಾವೇರಿ ವಾಟರ್ ಮತ್ತು ಸ್ಯಾನಿಟರಿ ಕನೆಕ್ಷನ್ ಲೈನ್ ಇತ್ತು ಅಂದ್ರೆ ಅಲ್ಲಿಗೆ ಕಾವೇರಿ ವಾಟರ್ ಫೈಲ್ ಅಪ್ಲೈ ಮಾಡಿಬಿಟ್ಟು ಸ್ಯಾಂಕ್ಷನ್ ಮಾಡಿಸ್ಕೊಂಡು ನಾವು ಕನೆಕ್ಷನ್ ಗಳನ್ನ ತಗೋಬೇಕು. ಅನಾಥರೈಸ್ ಕನೆಕ್ಷನ್ ತಗೊಂಡ್ರೆ BMTF ಅಂತ ಹೇಳ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ. ಕಂಪ್ಲೇಂಟ್ ಆಯ್ತು ಅಂದ್ರೆ ಅದಕ್ಕೆ ಕೋರ್ಟು ಮತ್ತೆ FIR ಅಲ್ದಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಅನಾಥರೈಸ್ ಕನೆಕ್ಷನ್ ತಗೊಳೋದಕ್ಕಿಂತ ಆಥರೈಸ್ಡ್ ಪರ್ಸನ್ ನ ಮೀಟ್ ಮಾಡ್ಬಿಟ್ಟು ಆಥರೈಸ್ಡ್ ಆಗಿ ತಗೊಂಡ್ರೆ ಒಳ್ಳೇದು ಅಂತ ಹೇಳ್ತೀವಿ. ವೆರಿ ನೈಸ್. ನೀವು ಬೇರೆ ಇನ್ನೇನು ಸರ್ವಿಸ್ ಕೊಡ್ತೀರಾ? ಪ್ಲಂಬಿಂಗ್ ವರ್ಕ್ ಮಾಡ್ತೀವಿ ಸರ್, ಮತ್ತೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಕೊಡ್ತೀವಿ. ಓಕೆ. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕಂಪಲ್ಸರಿನಾ ಇವಾಗ? ಕಂಪಲ್ಸರಿ ಸರ್. 30-40 ಸೈಟ್ ಇರೋರಿಗೆ ಇವಾಗ ಪ್ಲಾನ್ ಅಪ್ರೂವಲ್ ಟೈಮ್ ಅಲ್ಲೇ ಹೇಳ್ತಾ ಇದಾರೆ, ನೀವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕಂಪಲ್ಸರಿ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಅಪ್ರೂವಲ್ ಕೊಡುವಾಗ್ಲೇನೆ ಹೇಳಿ ಕೊಡ್ತಾರೆ. ನಿಮ್ಮಲ್ಲಿ ಏನ್ ವಿಶೇಷತೆ ಅಂದ್ರೆ ಲೈಕ್ ನೀವು ಪರ್ಸನಲಿ ಎಷ್ಟು ವರ್ಷಗಳಿಂದ ರೈನ್ ಹಾರ್ವೆಸ್ಟಿಂಗ್ ಪ್ಲಂಬಿಂಗ್ ಪರ್ಸನಲಿ ಮಾಡಿದೀರಾ? 2008ರಿಂದ ಪರ್ಸನಲಿ ನಾನು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ತಾ ಇದ್ದೀನಿ ಸರ್. ಆವಾಗ 40-60 ಸೈಟ್ ಹಳೆ ಸೈಟ್ ಮನೆ ಇದ್ರೂ ಕೂಡ ಅದಕ್ಕೆ 40-60 ಸೈಟ್ ಇರೋ ಮನೆಗಳಿಗೆ ಖಂಡಿತವಾಗ್ಲೂ ಮಾಡ್ಲೇಬೇಕಂತ ಹೇಳ್ಬಿಟ್ಟು ರೂಲ್ ಬಂದಿತ್ತು. 2009-10 ನಂತರ ಪ್ಲಾನ್ ಅಪ್ರೂವಲ್ 30-40 ಸೈಟ್ ಇರೋದಕ್ಕೂ ಕೂಡ ಕಂಪಲ್ಸರಿ ಮಾಡ್ಲೇಬೇಕಂತ ರೂಲ್ ಬಂತು ಸರ್. 2008 ಒಳಗಡೆ ಏನಾದ್ರು ಮನೆಗಳು ಕಟ್ಟಿದ್ರೆ 30-40 ಅವರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡೋದು ಅವಶ್ಯಕತೆ ಇರಲ್ಲ ಸರ್. ಓಕೆ ಓಕೆ, ವೆರಿ ನೈಸ್. ನಿಮ್ ಸರ್ವಿಸಸ್ ಎಲ್ಲೆಲ್ಲಿ ಕೊಡ್ತೀರಾ? ಬರೀ ಬೆಂಗಳೂರು ಮಾತ್ರ ಅಥವಾ ಬೆಂಗಳೂರು ಬಿಟ್ಟು ಔಟ್ಸ್ಕಟ್ ಅಲ್ಲೂ ಇದೆಯಾ ನಿಮ್ದು? BWSSB ಬಂದು ಬೆಂಗಳೂರಿಗೆ ಸಂಬಂಧಪಟ್ಟಿದ್ದು ಮಾತ್ರ ಸರ್. ಹಂಗಾಗಿ ಬೆಂಗಳೂರಲ್ಲಿ ಮಾತ್ರ ಕೊಡ್ತೀವಿ. ಇನ್ನು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಕರೆದ್ರು ಬೇಕಾದ್ರೆ ಹೋಗ್ಬಿಟ್ಟು ಮಾಡಿ ಕೊಡ್ತೀವಿ ಸರ್. ಅಥವಾ ಇಲ್ಲಿದ್ದಾನೆ ಪ್ಲಾನ್ ಹೇಳಿ ಅಂದ್ರೆ ಪ್ಲಾನ್ ಹೇಳ್ಕೊಡ್ತೀವಿ ಸರ್. ಆಲ್ಮೋಸ್ಟ್ ಹಂಗೆ ಮಾಡಿದ್ರು ನಡೆಯುತ್ತೆ. ಹಾಗಾದ್ರೆ ಈ ವಿಡಿಯೋ ನೋಡೋರು BTA ಮೆಂಬರ್ ಆಗಿದ್ರು ಅಥವಾ ಯಾರಾದ್ರೆ ಮನೆ ಕಟ್ಟೋರು ರೈನ್ ಹಾರ್ವೆಸ್ಟಿಂಗ್ ಅಥವಾ ಪ್ಲಂಬಿಂಗ್ ವರ್ಕ್ ಅವ್ರಿಗೆ ಬೇಕಾಗಿರತಕ್ಕಂತ ನೀರಿನ ಒಂದು ಕನೆಕ್ಷನ್ ಡಿಪಾರ್ಟ್ಮೆಂಟ್ ವರ್ಕ್ಸ್ ನೀವು ಮಾಡ್ಕೊಡ್ತೀರಾ? ಖಂಡಿತ ಮಾಡ್ಕೊಡ್ತೀನಿ ಸರ್. ಮೊದ್ಲು ಎಲ್ಲಾದ್ರೂ ಮಾಡಿದೀರಾ ಬೆಂಗಳೂರು ಬೇರೆ ಕಡೆ? ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬೆಂಗಳೂರಲ್ಲಿ ಮಾತ್ರ ಮಾಡಿರೋದು ಸರ್. ಊರಲ್ಲಿ ನಮ್ಮನೆ ನಾವು ಮಾಡ್ಕೊಂಡಿದ್ದೀವಿ ಸರ್, ದಾವಣಗೆರೆಯಲ್ಲಿ. ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಬಂದ್ಬಿಟ್ಟು BWSSB ಕನೆಕ್ಷನ್ ಗಳನ್ನ ಮಾತ್ರ ಮಾಡಿಕೊಡ್ತೀವಿ. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕೂಡ ಮಾಡ್ಕೊಡ್ತೀವಿ. ವೆರಿ ನೈಸ್, ವೆರಿ ನೈಸ್. ಸೊ ಏನ್ ಹೇಳ್ತಾರೆ ನಿಮ್ಮ ಕಸ್ಟಮರ್ಸ್? ನಿಮ್ಮ ಒಂದು ತುಂಬಾ ಖುಷಿ ಕೊಟ್ಟಿದೆ ಯಾವ್ದು? ಲೈಕ್ ತುಂಬಾ ಕನೆಕ್ಷನ್ ಕೆಲಸ ಜಾಸ್ತಿ ಮಾಡ್ತಿದ್ದಾನ ಅಥವಾ ರೈನ್ ಹಾರ್ವೆಸ್ಟಿಂಗ್ ಕಸ್ಟಮರ್ ತುಂಬಾ ಹ್ಯಾಪಿ ಆಗಿದ್ದಾರಾ? ಇಬ್ರು ಹ್ಯಾಪಿ ಆಗಿರ್ತಾರೆ ಸರ್. ಯಾಕಂದ್ರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಯಾಕೆ ಮಾಡಿಸ್ತಾರೆ ಕೆಲವರು ಜನಗಳು ಅಂತ ಹೇಳಿದ್ರೆ, ಈಗ BWSSB ವಾಟರ್ ಬಿಲ್ ಅಲ್ಲಿ ಪೆನಾಲ್ಟಿ ಅಂತ ಬರ್ತಾ ಇರುತ್ತೆ. ಪೆನಾಲ್ಟಿ ಅಂತ ಬಂದಾಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಸೋರು ಕೆಲವರು ಇರ್ತಾರೆ. ಕೆಲವರು ಹೊಸ ಬಿಲ್ಡಿಂಗ್ ಕಟ್ಟುವಾಗ್ಲೇನೆ ಇಂಜಿನಿಯರ್ ಆಗ್ಲಿ ಅಥವಾ ಬಿಲ್ಡರ್ ಆಗ್ಲಿ ಅವರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕಂಪಲ್ಸರಿ ಇವಾಗ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೆಗೂ ಮಾಡ್ತಾ ಇದ್ದಾರೆ ಸರ್. ಸಂತೋಷ್ ಅವರೇ, ರೈಟ್, ಯು ಆರ್ ಡೂಯಿಂಗ್ ಅನ್ ಅಮೇಜಿಂಗ್ ಜಾಬ್. ಓಕೆ, ಬಿಸ್ನೆಸ್ ಓನರ್ಸ್ ಏನಕ್ಕೆ BTA ಜಾಯಿನ್ ಆಗ್ಬೇಕು? ಏನ್ ಬೆನಿಫಿಟ್ ಆಗುತ್ತೆ ಅವ್ರಿಗೆ ಜಾಯಿನ್ ಆದ್ರೆ? ಬಿಸ್ನೆಸ್ ಗೆ ಸಿಲ್ವರ್ ಮೆಂಬರ್ ಆಗ್ಲಿ ಅಥವಾ ಡೈಮಂಡ್ ಮೆಂಬರ್ ಆಗ್ಲಿ ನಮ್ BTA ಗೆ ಯಾಕೆ ಜಾಯಿನ್ ಆಗ್ಬೇಕಂತ ಹೇಳಿದ್ರೆ, ಎಲ್ಲಾ ಗೊತ್ತು ಅಂತ ಹೇಳ್ಬಿಟ್ಟು ಹಾಗೇ ಇರ್ತಾರೆ. ಅವ್ರು 3-5 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು, ನಮ್ಗೆ ಗೊತ್ತಿದೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದು ಆಗೋದಿಲ್ಲ ಅಲ್ಲಿ. ಯಾಕೆ ಅಂತ ಹೇಳಿದ್ರೆ ತಪ್ಪನ್ನ ಇಲ್ಲಿ ಸರಿಪಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಒಬ್ರು ಗುರುಗಳು ಬೇಕೇ ಬೇಕು. ಹಂಗಾಗಿ ಇದರಲ್ಲಿ ಬಂದಾಗ ನಮ್ದು ತಪ್ಪುಗಳು ಏನೇನು ಒಂದೊಂದು ರೂಪಾಯಿಗೂ ಲೆಕ್ಕ ಇರುತ್ತೆ. ಇಲ್ಲಿ ಡಾಟಾ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದನೂ ಕೂಡ ಎಲ್ಲಾ ಗೊತ್ತಾಗುತ್ತೆ ವಿಷಯ ಅಂತ ಹೇಳ್ಬಿಟ್ಟು ನಾನು ಇಷ್ಟ. ಸೊ ಅಂದ್ರೆ ನೀವು ಹೇಳೋದಂದ್ರೆ ಬಿಸ್ನೆಸ್ ಓನರ್ ಒಂದು ಆರ್ಗನೈಸೇಷನ್ ಲೈಕ್ BTA ನಲ್ಲಿ ಜಾಯಿನ್ ಆಗೋದ್ರಿಂದ ಅವ್ರ ಮಿಸ್ಟೇಕ್ಸ್ ಎಲ್ಲ ಸ್ಟಾಪ್ ಮಾಡ್ಕೊಂಡು ಒಂದು ಸರಿಯಾಗಿ ಆರ್ಗನೈಸ್ ಆಗಿ ಬೆಳೀತಾರೆ ಅಂತ. ಕರೆಕ್ಟ್ ಸರ್. ವೆರಿ ನೈಸ್ ಡಿಯರ್. ಸೊ ಲೆಟ್ಸ್ ಸೇ ಲೈಕ್ ಇವಾಗ ನೀವು ಒಂದು ಆರ್ಗನೈಸ್ ಆಗಿ ಬೆಳೀತಾ ಇದ್ದೀರಾ. ಇಲ್ಲಿಂದ 10 ವರ್ಷದಲ್ಲಿ
ನಿಮ್ಮ ಸಂಸ್ಥೆ ವರ್ಷ ಎಂಟರ್ಪ್ರೈಸಸ್ ಎಷ್ಟು ದೊಡ್ಡದಾಗಬೇಕು ಅಥವಾ ಏನ್ ಕನಸು ಏನ್ ಗುರಿ ಇಟ್ಕೊಂಡಿದ್ದೀರಾ ಡೈಮಂಡ್ ಮೆಂಬರ್ ಆಗಿ? ಸರ್ ಈಗ ನಾನು ಸುಮಾರು 2011ರಿಂದ 2023 ಇದುವರೆಗೂ ನಾನು ಕೇವಲ ಬರೀ 3,000ಕ್ಕೂ ಅಧಿಕ ಕನೆಕ್ಷನ್ ಮಾಡಿಸಿದೀನಿ ಅಂತ ಹೇಳಿದೀನಿ. ಇನ್ನೊಂದು 5 ವರ್ಷದಲ್ಲಿ, ಕೇವಲ 5 ವರ್ಷದಲ್ಲಿ 10,000ಕ್ಕೂ ಅಧಿಕ BWSSB ವಾಟರ್ ಕನೆಕ್ಷನ್ ಮತ್ತು ಸ್ಯಾನಿಟರಿ ಕನೆಕ್ಷನ್ ಮಾಡಿಸಿದೀನಿ ಅಂತ ನಾನು ಇದೇ ತರ ಸಕ್ಸಸ್ ಇಂಟರ್ವ್ಯೂ ಅಲ್ಲಿ ಬಂದು ಖಂಡಿತ ಹೇಳ್ತೀನಿ ಸರ್. 5 ವರ್ಷವರೆಗೂ ನಾನು ಈ ನಮ್ BTA ಇದ್ದೇ ಇರ್ತೀನಿ. ವೆರಿ ನೈಸ್. ಈ ಸಿಲ್ವರ್ ಮೆಂಬರ್ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ನೀವೇನ್ ಮೆಸೇಜ್ ಕೊಡಕ್ ಇಷ್ಟ ಬೀಳ್ತೀರಾ? ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ರಿಸಲ್ಟ್ಸ್ ಬಂದಿದ್ಯಾ? ರಿಸಲ್ಟ್ ಬಂದಿದೆ ಸರ್. ಅಂದ್ರೆ ತುಂಬಾ ಏನು ಬಂದಿಲ್ಲ ಸರ್. ಒಬ್ರು ಕಾಲ್ ಮಾಡ್ಬಿಟ್ಟು ನಮ್ಗೆ BWSSB ವಾಟರ್ ಕನೆಕ್ಷನ್ ಮಾಡಿಸ್ಕೊಡ್ಬೇಕು ಮತ್ತೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಕೊಡ್ಬೇಕು ಅಂತ ಹೇಳಿದಾರೆ ಸರ್. ಯೂಟ್ಯೂಬ್ ಇಂದ ಅದು ಬಂದಿರೋದು, ಮತ್ತೆ ಫೇಸ್ಬುಕ್ ಇಂದ ಕೆಲವೊಂದು ಬಂದಿದೆ ಸರ್. ಆದ್ರೆ ಅದು ಯಾವ್ದು ಲೀಡ್ ಶುರು ಆಗಿದೆ ಇವಾಗ. ಶುರು ಆಗಿದೆ ಸರ್, ಶುರು ಆಗಿದೆ ಇವಾಗ. ನೀವು ಅದ್ರಲ್ಲಿ ಸ್ವಲ್ಪ ಈಗ ಅಡ್ವರ್ಟೈಸ್ಮೆಂಟ್ ರನ್ ಮಾಡಕ್ ಶುರು ಮಾಡಿದ್ರೆ ನಿಮ್ಗೆ ನೀವೇನ್ ಕನ್ಸಿಟ್ಕೊಂಡಿದೀರಾ ಅದು ಬಂದ್ಬಿಡುತ್ತೆ ಅವಾಗ. ಖಂಡಿತ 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 ಸರ್. ಓಕೆ, ಸಿಲ್ವರ್ ಮೆಂಬರ್ಸ್ ಏನಿಗೆ ಡೈಮಂಡ್ ಮೆಂಬರ್ ಆಗ್ಬೇಕು? ಸಿಲ್ವರ್ ಮೆಂಬರ್ ಏನಕ್ಕೆ ಡೈಮಂಡ್ ಮೆಂಬರ್ ಆಗ್ಬೇಕಂದ್ರೆ, ಲಕ್ಷ ರೂಪಾಯಿ ಸಂಪಾದನೆ ಮಾಡೋರು ಕೋಟಿ ಸಂಪಾದನೆ ಮಾಡ್ಬೇಕಂದ್ರೆ ಇಲ್ಲಿ ಜಾಯ್ನ್ ಆದ್ರೆ ಇಲ್ಲಿ ಎಲ್ಲಾ ತಿಳಿಯುತ್ತೆ ಸರ್, ಎಲ್ಲ ಗೊತ್ತಾಗುತ್ತೆ. ಅಮೇಸಿಂಗ್. ತುಂಬಾ ಖುಷಿ ಆಗ್ತಾ ಇದೆ ಸಂತೋಷ್ ಅವರೇ, ನಿಮ್ ಜೊತೆ ನಾನು 2-3 ಸತಿ ಪರ್ಸನಲಿ ಮಾತಾಡಿದೀನಿ. ಒಂದ್ಸತಿ ಗುರು ಪೂರ್ಣಿಮಾದಲ್ಲಿ, ಅದಕ್ಕೆ ಮುಂಚೆ ಅದಾದ್ಮೇಲಿಂದ ನಿಮ್ಗೆ ನಮ್ಮ ಆಫೀಸ್ ಅಲ್ಲಿ ಮೀಟ್ ಮಾಡಿದ್ದೆ, ಪವರ್ ಆಫ್ ಸೈಲೆನ್ಸ್ ಅಲ್ಲಿ ಮೀಟ್ ಮಾಡಿದ್ದೆ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ಚೇಂಜ್ ಆಗಿದೆ. ನಿಮ್ಮ ಒಂದು ನಗುಮುಖ, ಧೈರ್ಯ, ಆರ್ಗನೈಸ್ ವೇ, ಮತ್ತೆ ಡೈಮಂಡ್ ಮೆಂಬರ್ ಅಲ್ಲಿ ಪ್ರತಿ ಬುಧವಾರ ನಿಮ್ಮ ಸಕ್ಸಸ್ ಸ್ಟೋರಿನ ಹೇಳಕ್ ಶುರು ಮಾಡಿದೀರಾ. ತುಂಬಾ ಖುಷಿ ಅನಿಸ್ತಾ ಇದೆ. ಕಂಗ್ರಾಚುಲೇಷನ್ ಆನ್ ಯುವರ್ ಸಕ್ಸಸ್ ಇಂಟರ್ವ್ಯೂ ಅಚೀವ್ಮೆಂಟ್. ಅಕ್ಟೋಬರ್ 16ನೇ ತಾರೀಕು ವರ್ಷ ನಮ್ದು ಕರೋಡ್ಪತಿ ಅವಾರ್ಡ್ ಇರುತ್ತೆ. ಕರೋಡ್ ಕ್ಯಾಚ್ ಮಾಡಿ ಅಂಡ್ ಐ ಆಮ್ ಗೋಯಿಂಗ್ ಟು ಗಿವ್ ಯು ಕರೋಡ್ಪತಿ ಅವಾರ್ಡ್, ಫಿಸಿಕಲ್ ವರ್ಲ್ಡ್, ರೈಟ್? ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ಸೊ ನೀವ್ ಯಾರಾದ್ರೂ ಬಿಸ್ನೆಸ್ ಓನರ್ಸ್ ನಿಮ್ಮ ಬಿಸ್ನೆಸ್ ನ ಆರ್ಗನೈಸ್ ನಲ್ಲಿ ಬೆಳೆಸ್ಕೊಬೇಕು ಅನ್ನೋದಾದ್ರೆ, ಈ ಒಂದು ಯೂಟ್ಯೂಬ್ ಲಿಂಕ್ ಕೆಳಗಡೆ ಒಂದು ಟೆಲಿಗ್ರಾಮ್ ಲಿಂಕ್ ಇದೆ, ಜಾಯ್ನ್ ಆಗಿ. ಅದಕ್ಕೆ ಅಟೆಂಡ್ ಮೈ ಫ್ರೀ ವೆಬಿನಾರ್. ಫಸ್ಟ್ ನಿಮ್ಗೆ ನಾನು ಕೊಡೋದು ಸಿಲ್ವರ್ ಮೆಂಬರ್. ಅದರಲ್ಲಿ ತಿಂಗಳಿಗೆ 5 ಲಕ್ಷ ಜಾಸ್ತಿ ಮಾಡೋ 21 ಡೇಸ್ ಚಾಲೆಂಜ್. ಪ್ರತಿದಿನ ರಾತ್ರಿ 9ರಿಂದ 10 ಗಂಟೆವರೆಗೂ ಲೈವ್ ಟ್ರೈನಿಂಗ್ ಇರುತ್ತೆ, ರೆಕಾರ್ಡೆಡ್ ಸಿಗುತ್ತೆ ಮೆಂಬರ್ ಆದ್ಮೇಲೆ. ಅಂಡ್ ಯು ಹ್ಯಾವ್ ಎ ಗೋಲ್ಡ್ ಮೆಂಬರ್. ನಿಮ್ ಲಾಭ ಜಾಸ್ತಿ ಮಾಡೋದು ಹೇಗೆ ಹೇಳ್ಕೊಡ್ತೀವಿ. ಸೊ ಬಿಸ್ನೆಸ್ ಕೋಚಿಂಗ್ ಇರುತ್ತೆ ಅದರಲ್ಲಿ. 3ನೇದು ಡೈಮಂಡ್ ಮೆಂಬರ್. ಡೈಮಂಡ್ ಮೆಂಬರ್ ಅಲ್ಲಿ 1 ವರ್ಷದಲ್ಲಿ ಹೇಗೆ ನಿಮ್ಮ ಬಿಸ್ನೆಸ್ ನ ವ್ಯವಸ್ಥಿತವಾಗಿ ನಡೆಸಬೇಕು, ಲಕ್ಷದಿಂದ ಕೋಟಿಗೆ ತಗೊಂಡು ಹೋಗ್ಬೇಕು, ಅಂಡ್ ಬಿಸ್ನೆಸ್ ಮ್ಯಾನ್ ಟೈಕೂನ್ ಆಗ್ಬೇಕಂದ್ರೆ ಮಲ್ಟಿಪಲ್ ಬಿಸ್ನೆಸಸ್, ಮೆನಿ ಥಿಂಗ್ಸ್ ವಿಲ್ ಕವರ್. 24 ಡಿಪಾರ್ಟ್ಮೆಂಟ್ಸ್ ಕವರ್ ಮಾಡ್ತೀವಿ ಅದರಲ್ಲಿ. ನೈಸ್, ಥ್ಯಾಂಕ್ ಯು ಸೋ ಮಚ್. ಸೊ ಕರ್ನಾಟಕದ ಎಲ್ಲ ಉದ್ಯಮಿತರಿಗೂ ನಮಸ್ಕಾರ. ಸಂತೋಷ್, ಥ್ಯಾಂಕ್ ಯು. ಐ ಆಮ್ ಪ್ರೌಡ್ ಆಫ್ ಯು, ನಿಮ್ಮ ಸಾಧನೆ. ಅಂಡ್ ನೆಕ್ಸ್ಟ್ ಟಾರ್ಗೆಟ್ ಇಸ್ ಕರೋಡ್ಪತಿ ಅವಾರ್ಡ್. ಥ್ಯಾಂಕ್ ಯು ಸರ್. ಒಂದು ಫೋಟೋ ತಗೊಳ್ಳೋಣ. ಎಸ್ ಸರ್. ಗಿವ್ ಮಿ ಸಂತಾಪ್, ಬಿಗ್ ಸ್ಮೈಲ್. ಕ್ಯಾಮ್ರಾ ನೋಡಿ, ಕ್ಯಾಮ್ರಾ. ಥ್ಯಾಂಕ್ ಯು.